ಹಾಯ್ ಫ್ರೆಂಡ್ಸ್, ಮಲ್ನಾಡ್ ಹೋಮ್ ಫುಡ್ಸ್ಗೆ ಸ್ವಾಗತ. ಶುದ್ಧ ಸಾಮಗ್ರಿಗಳಿಂದ ತಯಾರಿಸಿದ ತಾಜಾ ಬೇಳೆ ಹೋಳಿಗೆ, ಕಾಯಿ ಹೋಳಿಗೆ ಮತ್ತು ತೊಡೆದೇವ್. ಯಾವುದೇ ಕೆಮಿಕಲ್ ಅಥವಾ ಪ್ರಿಸರ್ವೇಟಿವ್ ಇಲ್ಲ. ಮಕ್ಕಳಿಗೂ ದೊಡ್ಡವರಿಗೂ ಇಷ್ಟವಾಗುವ ರುಚಿ ನಮ್ಮ ಮಲ್ನಾಡ್ ಹೋಮ್ ಫುಡ್ಸ್ನಲ್ಲಿ ಇದೆ. ಇಲ್ಲಿ ಹೋಳಿಗೆ ಜೊತೆಗೆ ಶುದ್ಧ ಹಸುವಿನ ತುಪ್ಪ ಮತ್ತು ಎಮ್ಮೆ ತುಪ್ಪ ಕೂಡ ಸಿಗುತ್ತದೆ. ನಿಮಗೆ ಬೇಕಿದ್ದಲ್ಲಿ ಕೂಡಲೇ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಅಡ್ರೆಸ್ಗೆ ಭೇಟಿ ನೀಡಿ. ದೂರದ ಊರಿನವರಾಗಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿ. ಇಲ್ಲಿ ಕೊರಿಯರ್ ಸೌಲಭ್ಯ ಇರುತ್ತದೆ. ಹಾಗೆಯೇ ನಮ್ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಥ್ಯಾಂಕ್ ಯು.